ಐಪ್ಲೆಕ್ಸ್ ಸಾಫ್ಟ್ವೇರ್ ಪ್ರೈವೇಟ್ ಲಿಮಿಟೆಡ್ ಅಂತ ಒಂದು ಕಂಪನಿ ಪೈರಸಿ ಅಗೇನ್ಸ್ಟ್ ತುಂಬಾನೇ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದೆ. ಒಂದು ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ ದಯವಿಟ್ಟು ಚಿತ್ರಗಳನ್ನು ಚಿತ್ರಮಂದಿರದಲ್ಲೇ ನೋಡಿ, ಪೈರೇಟೆಡ್ ವರ್ಷನ್ ಅನ್ನು ನೋಡಕ್ಕೆ ಹೋಗ್ಬೇಕು. ಹಾಯ್ ಎಲ್ರಿಗೂ ನಮಸ್ಕಾರ ಮತ್ತು ವೆಲ್ಕಮ್ ಟು ಕಡಕ್ ಸಿನಿಮಾ. ಕಳೆದ ವಿಡಿಯೋದಲ್ಲಿ ನಾವು ತುಂಬಾ ಸಲ ರಿವಿಸಿಟ್ ಆಗಿರುವಂತಹ 5 ಮೂವಿಗಳ ಬಗ್ಗೆ ಹೇಳಿದ್ವಿ. ಬರೀ 5 ಮೂವಿಗಳಷ್ಟೇ ಅಲ್ಲ, ಇಂಡಿಯಾ ಸಿನಿಮಾದ ಸಾಕಷ್ಟು ಮೂವಿಗಳು ಇವತ್ತಿಗೂ ಜನರ ಮನಸ್ಸಲ್ಲಿ ಅಚ್ಚಳಿಯದೆ ಕೂತಿವೆ. ಶತಮಾನದ ಹಿಂದಿನಿಂದನೂ ಸಿನಿಮಾ ನಮ್ಮ ಜೀವನದಲ್ಲಿ ಬೆರೆದು ಹೋಗಿದೆ. ಸಾವಿರಾರು ವಿಶಿಷ್ಟ ಸಿನಿಮಾಗಳನ್ನ ಜನರು ಇಂದಿಗೂ ತುಂಬಾ ರೆಸ್ಪೆಕ್ಟ್ ಕೊಟ್ಟು ಸ್ಪೆಷಲ್ ಪ್ಲೇಸ್ ನಲ್ಲಿ ಇಟ್ಟಿದ್ದಾರೆ. ಜೊತೆಗೆ ಈ 21st century ನಂತರ ಮತ್ತೆ 20th ending ನಲ್ಲಿ ಸಿನಿಮಾ ಇಂಡಸ್ಟ್ರಿ ಅದರ ಪೀಕ್ ಸಕ್ಸಸ್ ಅನ್ನ ನೋಡಿದೆ, ಇವತ್ತಿಗೂ ನೋಡ್ತಾನೆ ಬಂದಿದೆ. ಅಂತಹ ವಿಶೇಷವಾದ ಇನ್ನೊಂದಷ್ಟು ಸಿನಿಮಾಗಳ ಬಗ್ಗೆ ಮಾಹಿತಿ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಿದೀವಿ. ಈ ವಿಡಿಯೋಗೆ ಎಂಟರ್ ಆಗೋದಕ್ಕಿಂತ ಮುಂಚೆ ಇದರ ಮೊದಲ ಪಾರ್ಟ್ ನಲ್ಲಿ ಗಾಳಿಪಟ, ಪ್ರೇಮಂ, ವಾರ್ಣಂ ಮಾಯರಂ, ಆರ್ಯ ಮತ್ತು 3 Idiots ಮೂವಿಗಳನ್ನ ನಾವು ಮತ್ತೆ ಮತ್ತೆ ನೋಡುವಂತಹ ಸಿನಿಮಾಗಳು ಅಂತ Part-1 ನಲ್ಲಿ ಹೇಳಿದ್ವಿ. ಈಗ ಟೈಮ್ ವೇಸ್ಟ್ ಮಾಡದೆ ನಮ್ಮ ಈ Part-2 ವಿಡಿಯೋನ ನೋಡ್ಕೊಂಬರೋಣ ಬನ್ನಿ. ಈ ಕಂಟೆಂಟ್ ಅನ್ನ ಬರ್ತಿರೋದು ತೇಜಸ್ವಿನಿ ಅವರು. ಚಾರ್ಲಿ 2015 ಮ್ಯೂಸಿಕಲ್ ಹಿಟ್ ಮೂವಿ, ಯಾರಿಗೆ ತಾನೇ ನೆನಪಿಲ್ಲ. ಅವತ್ತಿಂದ ಇವತ್ತಿನವರೆಗೂ ಸ್ಟೋರಿ ಫ್ರೆಶ್ ಆಗಿ ಉಳ್ಕೊಂಡಿದೆ. ಇಡೀ ಮೂವಿ ಉದ್ದಕ್ಕೂ ಟ್ವಿಸ್ಟ್ ಅಂಡ್ ಟರ್ನ್ಸ್ ಗಳ ಮೂಲಕ ಆಡಿಯನ್ಸ್ ನ ಕ್ಯೂರಿಯಾಸಿಟಿ ಉಳಿಸಿಕೊಂಡು ಎಲ್ಲೂ ಬೋರ್ ಆಗದೆ ಇರೋ ತರ ನರೇಟ್ ಮಾಡೋದ್ರಲ್ಲಿ ಡೈರೆಕ್ಟರ್ ಮಾರ್ಟಿನ್ ಪ್ರಾಕಟ್ ಯಶಸ್ವಿಯಾಗಿದ್ದಾರೆ. ತನ್ನ ವಿಶಿಷ್ಟವಾದ ನರೇಷನ್ಗೆ ಈ ಮೂವಿ ಎಷ್ಟೋ ಫ್ಯಾನ್ಸ್ ಗಳನ್ನ ಪಡ್ಕೊಂಡಿದೆ. ಜೊತೆಗೆ ಕಿವಿಗೆ ಹಿತ ನೀಡುವಂತಹ ಮ್ಯೂಸಿಕ್ಕು ಇವತ್ತಿಗೂ ಟ್ರೆಂಡ್ ಲಿಸ್ಟ್ ನಲ್ಲಿದೆ. ಈ ಫಿಲಂ ಮೂಲಕ ಮಲಯಾಳಂ ಇಂಡಸ್ಟ್ರಿ ಮಾತ್ರ ಅಲ್ಲದೆ ಇತರ ಭಾಷೆಗಳಿಗೂ ಕೂಡ ದುಲ್ಕುರ್ ಸಲ್ಮಾನ್ ತುಂಬಾ ಫ್ಯಾನ್ಸ್ ಅನ್ನ ಸಂಪಾದಿಸಿದ್ರು. ಅವರ ಆಕ್ಟಿಂಗ್ಗೆ ಎಲ್ಲೆಡೆ ಪ್ರಶಂಸೆ ಸಿಗೋದ್ರ ಜೊತೆಗೆ ಈ ಮೂವಿ ಸಾಕಷ್ಟು ಅವಾರ್ಡ್ಸ್ ನ ಕೂಡ ಪಡ್ಕೊಳ್ತು. ದುಲ್ಕುರ್ ಅವರನ್ನ ಪ್ರೇಕ್ಷಕರು ಚಾರ್ಲಿಯ ಅವತಾರದಲ್ಲಿ ಸಂಪೂರ್ಣವಾಗಿ ಒಪ್ಕೊಂಡಿದ್ರು. ಇನ್ನು ಪಾರ್ವತಿ ಮೆನನ್ ಕೂಡ ಟೆಸ್ಸಾ ಎನ್ನುವ ಚಾರ್ಲಿಯನ್ನ ಹುಡುಕುವ ಕ್ಯೂರಿಯಸ್ ಗ್ರಾಫಿಕ್ ಆರ್ಟಿಸ್ಟ್ ಆಗಿ ಪಾತ್ರಕ್ಕೆ ಜೀವವನ್ನ ತುಂಬಿದ್ರು. ಈ ಪಾತ್ರ ಸಹ ಜನರ ಹಾಗೂ ವಿಮರ್ಶಕರ ಮೆಚ್ಚುಗೆಗೆ ಪಾತ್ರವಾಗಿತ್ತು. ಲೀಡ್ ರೋಲ್ ಮಾತ್ರ ಅಲ್ಲದೆ ಮಿಕ್ಕ ಎಲ್ಲಾ ಪಾತ್ರಗಳು ಸಹ ಅಚ್ಚುಕಟ್ಟಾಗಿ ಹೆಣೆದಿದ್ದಾರೆ. ಇಡೀ ಮೂವಿಯಲ್ಲಿ ಬರುವಂತಹ ಪ್ರತಿ ಪಾತ್ರಗಳು ಅದರದ್ದೇ ಆದ ಇಂಪಾರ್ಟೆನ್ಸ್ ನ ಪಡ್ಕೊಂಡಿವೆ. ಎಲ್ಲೂ ಯಾವ ಪಾತ್ರವು ಕೇವಲ ಹೆಸರಿಗೆ ತುರುಕಿದ್ದಾರೆ ಅಂತ ಅನ್ಸಲ್ಲ. ಇದು ಈ ಸಿನಿಮಾದ ಮತ್ತೊಂದು ವಿಶೇಷ. ಬೊಮ್ಮರಿಲ್ಲು ಜನೀಲಿಯಾ ತಮ್ಮ ಕ್ಯೂಟ್ ಬಬ್ಲಿ ಕ್ಯಾರೆಕ್ಟರ್ ಗಳಿಗೆ ತುಂಬಾನೇ ಫೇಮಸ್. ಅವರ ಈ ನೇಚರ್ ಇಷ್ಟಪಡುವಂತಹ ಫ್ಯಾನ್ಸ್ಗೆ ಅವರ ಮೂವಿಗಳ ಲಿಸ್ಟ್ ನಲ್ಲಿ ಫಸ್ಟ್ ನೆನಪಾಗೋದೆ ಬೊಮ್ಮರಿಲ್ಲು ಸಿನಿಮಾ, ಈ ಸಿನಿಮಾದ ಹಾಸಿನಿ ಪಾತ್ರ. ಬೊಮ್ಮರಿಲ್ಲು ಒಂದು ಪ್ಯೂರ್ ಲವ್ ಸ್ಟೋರಿ ಇರುವಂತಹ ಮೂವಿ. ಸಿದ್ಧಾರ್ಥ್ ಮತ್ತು ಜನೀಲಿಯಾ ಜೋಡಿಗೆ ಆಡಿಯನ್ಸ್ ಫಿದಾ ಆಗಿದ್ದಂತೂ ನಿಜ. ಈ ಕ್ಯೂಟ್ ಲವ್ ಸ್ಟೋರಿಗೆ ಆಪ್ಟ್ ಆಗೋ ರೀತಿ ಮ್ಯೂಸಿಕ್. ಬೊಮ್ಮರಿಲ್ಲು ನ BGM ಇವತ್ತಿಗೂ ಯೂತ್ಸ್ ನ ಹಾಟ್ ಫೇವರೇಟ್. ಅಪ್ಪನ ಇಷ್ಟಕ್ಕೆ ಆಪೋಸಿಟ್ ಆಗಿ ತನ್ನ ಡ್ರೀಮ್ಸ್ ಅಂಡ್ ಆಂಬಿಷನ್ಸ್ ನ ಫುಲ್ಫಿಲ್ ಮಾಡ್ಕೋಬೇಕು ಅಂತ ಆಸೆ ಪಡುವಂತಹ ಸಿದ್ಧಾರ್ಥ್ ಮತ್ತೆ ಕೇರ್ ಫ್ರೀ ಆಗಿ ಲೈಫ್ ನ ಪೂರ್ತಿಯಾಗಿ ಎಂಜಾಯ್ ಮಾಡೋ ಹಾಸಿನಿಯ ಲವ್ ಸ್ಟೋರಿಗೆ ಫ್ಯಾನ್ಸ್ ಚಪ್ಪಾಳೆ ತಟ್ಟಿ ಪ್ರಶಂಸೆಯನ್ನ ನೀಡಿದ್ರು. ಈಗಲೂ ಒಂದು ಫೀಲ್ ಗುಡ್ ಮೂವಿ ನೋಡಬೇಕು ಅಂದಾಗ ನೆನಪಾಗೋದು ಬೊಮ್ಮರಿಲ್ಲು. 2006 ಇವತ್ತಿನವರೆಗೂ ಜನ ಮತ್ತೆ ಮತ್ತೆ ಈ ಸಿನಿಮಾ ನೋಡಿ ಖುಷಿ ಪಟ್ಟಿದ್ದಾರೆ. ತಮ್ಮ ಮೊದಲ ಡೈರೆಕ್ಷನ್ ನಲ್ಲಿ ಭಾಸ್ಕರ್ ಪ್ರೇಕ್ಷಕರ ಮನಸ್ಸನ್ನ ಗೆದ್ದಿದ್ರು. ರಾಜಾರಾಣಿ, ತಮಿಳು ಸಿನಿಮಾ ಇಂಡಸ್ಟ್ರಿನಲ್ಲಿ ಸಾಕಷ್ಟು ಲವ್ ಸ್ಟೋರಿಗಳಿವೆ, ಆದರೆ 2013 ಬಂದ ರಾಜಾರಾಣಿ ನಮಗೆ ತುಂಬಾ ವಿಶೇಷ ಅಂತ ಅನ್ಸುತ್ತೆ. ಅದಕ್ಕೆ ಕಾರಣ ಅದರಲ್ಲಿ ಪ್ರೀತಿಯನ್ನ ತೋರಿಸಿರುವಂತಹ ರೀತಿ. ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ಆಗಿರುವಂತಹ ರಾಜಾರಾಣಿ ಟ್ರೂ ಲವ್ ಶುಡ್ ಆಲ್ವೇಸ್ ಕ್ರಾಸ್ ಆಲ್ ದ ಹರ್ಡಲ್ಸ್ ಅಂಡ್ ವಿನ್ ಅನ್ನೋ ಥೀಮ್ ನ ಇಟ್ಕೊಂಡು ಮೂಡಿ ಬಂದಿರುವಂತಹ ಸಿನಿಮಾ. ಇಲ್ಲಿ ಇನ್ನೊಂದು ವಿಶೇಷ ಅಂದ್ರೆ ಈ ಸಿನಿಮಾ ನೋಡಿದ ನಂತರ ಸಾಕಷ್ಟು ವಿಮರ್ಶಕರು ಈ ಸಿನಿಮಾ ತಮಿಳಿನ ಮೌನರಾಗಂ ಹಾಗೇನೆ ನಮ್ಮ ಕನ್ನಡದ ಎವರ್ಗ್ರೀನ್ ಮೂವಿ ಮಿಲನ ಸಿನಿಮಾದ ಇನ್ಸ್ಪಿರೇಷನ್ ಅಂತ ವಿಮರ್ಶಿಸಿದ್ದಾರೆ. ಮಿಲನ ರೀತಿಯಲ್ಲೇ ಸ್ವಲ್ಪ ಸ್ಟೋರಿ ಇದ್ರು ಸಹ ರಾಜಾರಾಣಿ ಸಾಕಷ್ಟು ಕಡೆ ತನ್ನ ವಿಶಿಷ್ಟತೆನ ಉಳಿಸ್ಕೊಂಡಿದೆ. ಈ ಸಿನಿಮಾದಲ್ಲಿ ಆರ್ಯ ಮತ್ತೆ ನಯನತಾರ ಐಡಿಯಲ್ ಪೇರ್ ಅಂತ ಜನ ಒಪ್ಪಿದ್ದಾರೆ. ಟ್ರಾಜಿಕ್ ಪಾಸ್ಟ್ ಹೊಂದಿರುವಂತಹ ಇಬ್ರು ಹೇಗೆ ಮತ್ತೆ ಲವ್ ಮಾಡಿ ತಮ್ಮ ಪಾಸ್ಟ್ ನ ಮರೆತು ಹೇಗೆ ಒಂದಾಗ್ತಾರೆ ಅನ್ನೋದೆ ಸ್ಟೋರಿ ಲೈನ್. ಈ ಸ್ಟೋರಿಯ ಎಮೋಷನ್ಸ್ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ಅಂತ ಹೇಳ್ಬೋದು. ಎಷ್ಟೋ ಜನ ಐಡಿಯಲ್ ಲವ್ ಸ್ಟೋರಿ ಅನ್ನೋ ಮೂವಿ ಬಗ್ಗೆ ಕೇಳಿದ್ರೆ ಹೇಳೋದು ರಾಜಾರಾಣಿ ಮೂವಿ ಬಗ್ಗೆನೆ. ಕತೆಗೆ ತಕ್ಕ ಹಾಗೆ ಮ್ಯೂಸಿಕ್ ಬ್ಲೆಂಡ್ ಆಗಿದ್ದು ಇವತ್ತಿಗೂ ಜನರಿಗೆ ಈ ಮೂವಿ ನೋಡಿದ್ರೆ ಒಂದು ಫ್ರೆಶ್ ಫೀಲ್ ಕೊಡೋದ್ರಲ್ಲಿ ಡೌಟೇ ಇಲ್ಲ. ಸಾಕಷ್ಟು ಸ್ಟಾರ್ ಡೈರೆಕ್ಟರ್ಸ್ ಜೊತೆಗೆ ವರ್ಕ್ ಮಾಡಿದಂತಹ ಅಟ್ಲಿ ಈ ಸಿನಿಮಾವನ್ನು ಡೈರೆಕ್ಟ್ ಮಾಡಿದ್ರು. ತಮ್ಮ ಮೊದಲನೇ ಸಿನಿಮಾಗೆ ಅವರಿಗೆ ಸಾಕಷ್ಟು ಸಕ್ಸಸ್ ಮತ್ತು ಫೇಮ್ ತಂದುಕೊಟ್ಟಿತ್ತು ರಾಜಾರಾಣಿ. ದಿಲ್ ಚಾತಾ ಹೈ, ಟ್ರಾವೆಲ್ ಓರಿಯೆಂಟೆಡ್ ಮೂವಿಗಳು ಸಿನಿ ರಸಿಕರಿಗೆ ಮುದ ನೀಡುವಂತವು. ಅದರಲ್ಲೂ ಕೆಲವು ಯೂತ್ಫುಲ್ ಟ್ರಾವೆಲ್ ಮತ್ತೆ ಫ್ರೆಂಡ್ಶಿಪ್ ಕಾನ್ಸೆಪ್ಟ್ ನ ಜನಗಳು ಇಷ್ಟ ಪಟ್ಟೆ ಪಡ್ತಾರೆ. ಲೈಫ್ ನ ನೋಡುವಂತಹ ಪರ್ಸ್ಪೆಕ್ಟಿವ್ ಅನ್ನೇ ಚೇಂಜ್ ಮಾಡ್ಬಿಡ್ತವೆ ಇಂತಹ ಸಿನಿಮಾಗಳು. ಆ ರೀತಿಯ ಮೂವಿಗಳ ಸಾಲಲ್ಲಿ ಬಾಲಿವುಡ್ ನ ಬ್ಲಾಕ್ ಬಸ್ಟರ್ ಮೂವಿ ದಿಲ್ ಚಾತಾ ಹೈ ಕೂಡ ಒಂದು. ಫರಾನ್ ಅಖ್ತರ್ ಈ ರೀತಿಯ ಯೂತ್ಫುಲ್ ಮೂವಿಗೆ ಫೇಮಸ್. ಅವರ ಡೈರೆಕ್ಷನ್ ನಲ್ಲಿ ಬರುವಂತಹ ಮೂವಿಗಳು ಬಹುತೇಕ ಯುವಕರಿಗೆ ಇಷ್ಟ ಆಗುವಂತಹ ರೀತಿಯಲ್ಲೇ ಇರುತ್ತೆ. ಅದೇ ರೀತಿ 3 ಫ್ರೆಂಡ್ಸ್ ನ ಕಾಲೇಜ್ ಲೈಫ್ ಮುಗಿದ ನಂತರ ತಮ್ಮ ಲೈಫು ಚೇಂಜ್ ಆಗೋ ಜರ್ನಿಯನ್ನ ದಿಲ್ ಚಾತಾ ಹೈ ಮೂವಿನಲ್ಲಿ ಫರಾನ್ ಹೇಳಿದ್ದಾರೆ.
ಇದು ಫರಾನ್ ಅವರದೇ ಡೈರಿನಲ್ಲಿ ಸಿಕ್ಕಂತಹ ಕೆಲವು ಇನ್ಸಿಡೆಂಟ್ಸ್ ಮತ್ತು ಅವರ ಫ್ರೆಂಡ್ ಲೈಫ್ಗಳಲ್ಲಿ ನಡೆದಂತಹ ಕೆಲವು ಇನ್ಸಿಡೆಂಟ್ಸ್ನಿಂದ ಇನ್ಸ್ಪೈರ್ ಆಗಿ ಬರೆದಿರುವಂತಹ ಕಥೆಯಂತೆ. ಅಮೀರ್ ಖಾನ್, ಸೈಫ್ ಅಲಿ ಖಾನ್ ಮತ್ತು ಅಕ್ಷಯ್ ಖನ್ನಾ ಅವರ ಟ್ರಿಯೋ ಇಲ್ಲಿ ಪ್ರೇಕ್ಷಕರಿಗೆ ತುಂಬ ಇಷ್ಟ ಆಗಿದೆ. ವಿಶೇಷ ಪಾತ್ರದಲ್ಲಿ ಡಿಂಪಲ್ ಕಪಾಡಿಯಾ ಕೂಡ ಈ ಫಿಲಮ್ನಲ್ಲಿ ನಟಿಸಿದ್ದು, ಅವರ ಪಾತ್ರಕ್ಕೆ ಸಾಕಷ್ಟು ಜನ ಚಪ್ಪಾಳೆ ತಟ್ಟಿದ್ರು. ಇನ್ನು ಫರಾನ್ ಅವರ ಹಾರ್ಟ್ ವಾರ್ಮಿಂಗ್ ಕಥೆಗೆ ಶಂಕರ್ ಇಸಾನ್ ಲಾಯ್ ಅವರ ಮ್ಯೂಸಿಕ್ಕು ಅದ್ಭುತವಾಗಿ ಕೂಡಿಕೊಂಡಿದೆ. ಇನ್ನು ಈ ಮ್ಯೂಸಿಕ್ಗೆ ಇನ್ನಷ್ಟು ಮೆರುಗು ಕೊಟ್ಟಿದ್ದು ಫರಾನ್ ಅವರ ತಂದೆ ಜಾವಿದ್ ಅಖ್ತರ್ ಅವರ ಲಿರಿಕ್ಸು. ಸಿನಿಮಾದ ನರೇಷನ್ ಕೂಡ ಆ ಕಾಲಕ್ಕೆ ಹೊಸ ರೀತಿಯಲ್ಲಿದ್ದು ಪ್ರೇಕ್ಷಕರಿಗೆ ಫ್ರೆಶ್ನೆಸ್ನ ಉಣಬಡಿಸಿತ್ತು. ಎಲ್ಲ ಪಾತ್ರಗಳನ್ನು ಅದ್ಭುತವಾಗಿ ಫರಾನ್ ಕ್ರಿಯೇಟ್ ಮಾಡಿದ್ದು, ಇವತ್ತಿಗೂ ಈ ಕ್ಯಾರೆಕ್ಟರ್ಗಳು ಜನರ ಮನಸ್ಸಿನಲ್ಲಿ ಮಾಸದೇ ಉಳ್ಕೊಂಡಿವೆ. ಇವತ್ತಿಗೂ ಈ ಮೂವಿಯನ್ನು ಒಮ್ಮೆ ನೋಡಿದ್ರೆ ಒಂದು ರೀತಿ ಫ್ರೆಶ್ನೆಸ್ ಫೀಲ್ ಆಗುತ್ತೆ. ಈ ಮೂವಿನ ಮತ್ತೆ ಮತ್ತೆ ನೋಡಬೇಕು ಅಂದರೆ ಅಮೆಜಾನ್ ಪ್ರೈಮ್ನಲ್ಲಿ ನೋಡಬಹುದು. ಈ ಮೂವಿ ನೋಡಿದ ಯಾರಿಗೇ ಆದರೂ ಅವರ ಹಳೆಯ ಕಾಲೇಜ್ ದಿನಗಳು ನೆನಪಾಗೋದ್ರಲ್ಲಿ ಡೌಟೇ ಇಲ್ಲ. ಲಾಸ್ಟ್ ಬಟ್ ನಾಟ್ ದ ಲೀಸ್ಟ್, ಪರಮಾತ್ಮ. ಇತ್ತೀಚೆಗೆ ನಮ್ಮ ನಗಲಿದಂತಹ ಯುವರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಪ್ರತಿ ಸಿನಿಮಾಗಳೂ ಬ್ಲಾಕ್ ಬಸ್ಟರ್. ಅವರ ಕೆರಿಯರಲ್ಲಿ ಅವರು ಸೋಲು ಕಂಡಿದ್ದು ಬಹಳ ಕಡಿಮೆ. ಅವರ ಎಲ್ಲ ಮೂವಿಗಳನ್ನು ಜನ ಇಂದಿಗೂ ದ ಬೆಸ್ಟ್ ಪ್ಲೇಸ್ನಲ್ಲೇ ಇಟ್ಟಿದ್ದಾರೆ. ಅದರಲ್ಲೂ ಪರಮಾತ್ಮ ಮೂವಿ ಫಸ್ಟ್ ಪ್ಲೇಸ್ನಲ್ಲಿ ನಿಲ್ಲುವಂತಹ ಎಲ್ಲ ಕ್ವಾಲಿಟೀಸ್ಗಳನ್ನು ಹೊಂದಿದೆ. ಆ ಸಿನಿಮಾದ ಕೊನೆಯಲ್ಲಿ ಬರುವಂತಹ ಜೊತೆಗಿರದ ಜೀವ ಎಂದೆಂದಿಗೂ ಜೀವಂತ ಅನ್ನೋ ಸಾಲ್ಗಳು ನಮ್ಮ ಅಪ್ಪುಗೆ ರಿಯಲ್ ಲೈಫ್ನಲ್ಲೂ ಒಪ್ಪುವಂತಹ ರೀತಿ ಆಗೋಯಿತು. ಆ ಸಾಲಿನಲ್ಲಿ ಇರುವಂತಹ ಅಪ್ಪು ಇಂದು ದೈಹಿಕವಾಗಿ ನಮ್ಮ ಜೊತೆ ಇಲ್ಲದೇ ಇದ್ರು, ಅವರು ಮಾಡಿರುವಂತಹ ಕೆಲಸಗಳು ಅವ್ರನ್ನ ಅಮರರಾಗುವಂತೆ ಮಾಡಿದೆ. ಜನ ಅವರ ಎಲ್ಲ ಮೂವಿಗಳ ಮೂಲಕ ಅವ್ರನ್ನ ನೆನಪಿಸ್ಕೊಳ್ತಾರೆ. ಅದರಲ್ಲೂ ಪರಮಾತ್ಮ ಸಿನಿಮಾಗಿರುವಂತಹ ಫ್ಯಾನ್ಸು ಬಹುಶಃ ಬೇರೆ ಯಾವ ಸಿನಿಮಾಗೂ ಇಲ್ಲ ಅನ್ಸುತ್ತೆ. ಎಷ್ಟೇ ಬಾರಿ ನೋಡಿದ್ರು ಅದೇ ತಾಜಾತನ. ಇದು ಈ ಮೂವಿಯ ವಿಶೇಷ. ಯೋಗರಾಜ್ ಭಟ್ರು ತಮ್ಮ ಕಾಮಿಕ್ ಫಿಲಾಸಫಿಗೆ ಫೇಮಸ್ಸು. ಪ್ರತಿ ಬಾರಿ ಕಾಮಿಡಿ ಜೊತೆಗೆ ಡೀಪ್ ಫಿಲಾಸಫಿ ಹೇಳ್ತಾ ಇದ್ದಂತಹ ಭಟ್ರು ಪರಮಾತ್ಮ ಫಿಲಂನಲ್ಲಿ ಲವ್ ಫಿಲಾಸಫಿನ ಹೇಳಿದ್ರು. ಅಷ್ಟೇ ಅಲ್ಲದೆ ಫಾರ್ ದ ಫಸ್ಟ್ ಟೈಮ್ ಅಪ್ಪು ಮತ್ತು ಭಟ್ಟರ ಕಾಂಬೋನಲ್ಲಿ ಬಂದಂತಹ ಈ ಮೂವಿನ ಕನ್ನಡ ಪ್ರೇಕ್ಷಕರು ತುಂಬ ಹೃದಯದಿಂದ ಸ್ವಾಗತ ಮಾಡಿದ್ರು. ಇವತ್ತಿಗೂ ಅಷ್ಟೇ ಪ್ರೀತಿಯಿಂದ ಈ ಮೂವಿ ಬಗ್ಗೆ ಮಾತಾಡ್ತಾರೆ ಕನ್ನಡದ ಪ್ರೇಕ್ಷಕರು. ಕನ್ನಡದಲ್ಲಿ ಪರಮಾತ್ಮ ರೀತಿ ಮತ್ತೊಂದು ಸಿನಿಮಾ ಇವತ್ತಿನವರೆಗೂ ಬಂದಿಲ್ಲ ಅನ್ನೋದು ಸಿನಿ ಪ್ರೇಕ್ಷಕರ ಅಭಿಪ್ರಾಯ. ಈ ಮೂವಿಯ ಯಾವುದಾದ್ರೂ ಒಂದು ಸಾಂಗು ಇವತ್ತಿಗೂ ಎಲ್ಲರ ಪ್ಲೇಲಿಸ್ಟ್ನಲ್ಲಿ ಇದ್ದೇ ಇರುತ್ತೆ. ಅದಾಗಲೇ ಸ್ಟಾರ್ ಪಟ್ಟದಲ್ಲಿ ಇದ್ದಂತಹ ಪುನೀತ್ ರಾಜ್ಕುಮಾರ್ಗೆ ಈ ಫಿಲಮ್ ಹೊಸದೊಂದು ಫ್ಯಾನ್ ಬಳಗವನ್ನು ತಂದುಕೊಟ್ಟಿತ್ತು. ಹಿಂದೆಂದೂ ಈ ರೀತಿಯ ಕ್ಯಾರೆಕ್ಟರ್ನಲ್ಲಿ ಅಪ್ಪುರನ್ನ ನೋಡಿರಂತಹ ಪ್ರೇಕ್ಷಕರು ಮೊದಲ ಬಾರಿಗೆ ಅವರನ್ನ ಈ ಹೊಸ ಪ್ರಯತ್ನದಲ್ಲಿ ನೋಡಿ ಖುಷಿಪಟ್ಟಿದ್ರು. ಅಲ್ಲದೆ ಯಾವಾಗಲೂ ಹೊಸ ರೀತಿ ಎಕ್ಸ್ಪೆರಿಮೆಂಟ್ಸ್ಗೆ ಸಪೋರ್ಟ್ ಮಾಡುವಂತಹ ಅಪ್ಪುನ ಪ್ರತಿ ಹೊಸ ಪಾತ್ರಗಳಲ್ಲೂ ಜನ ಒಪ್ಪಿದ್ರು. ಅದೇ ರೀತಿ ಈ ಪಾತ್ರನೂ ಒಪ್ಪಿದ್ದಲ್ಲದೆ ಕನ್ನಡ ಫಿಲಂ ಇಂಡಸ್ಟ್ರಿಯ ಇತಿಹಾಸದಲ್ಲಿ ಅಚ್ಚಳಿಯದಂತೆ ಈ ಪಾತ್ರ ಉಳ್ಕೊಂಡಿದೆ. ಈಗ ನಿಮಗೂ ಈ ಸಿನಿಮಾ ನೋಡಬೇಕು ಅಂತ ಅನ್ಸಿದ್ರೆ ಹಾಟ್ಸ್ಟಾರ್ನಲ್ಲಿ ಅವೈಲೇಬಲ್ ಇದೆ, ಹೋಗಿ ಸ್ಟ್ರೀಮ್ ಮಾಡಿ. ಹಾಗಿದ್ರೆ ಇನ್ನೇನು, ಮತ್ತೆ ಈ ಓಲ್ಡ್ ಬಟ್ ಎವರ್ಗ್ರೀನ್ ಮೂವಿಗಳನ್ನು ನೋಡಿ ನಿಮಗೆ ಈ ಮೂವಿಗಳ ಜೊತೆ ಇರುವಂತಹ ಮೆಮೊರೀಸ್ ಏನು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಮ್ಮೆ ಈ ಸಿನಿಮಾಗಳನ್ನು ನೋಡಿ ಎಂಜಾಯ್ ಮಾಡೋಣ. ಇನ್ನಷ್ಟು ಸಿನಿಮಾ ಇನ್ಫಾರ್ಮೇಷನ್ ಜೊತೆಗೆ ಮತ್ತೆ ಬರ್ತೀವಿ. ಲವ್ ಯು ಆಲ್. ಸೈನಿಂಗ್ ಆಫ್, ಮನು.